ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಮೈ ಯೂಟ್ಯೂಬ್ ಚಾನಲ್. ಟಿ ವಿ ಸತೀಶ್ ಡೈರಿ ಬ್ಲಾಗ್ ಮಾಡ್ತಾ ಇದ್ದೀನಿ. ಈವ್ನಿಂಗಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್, ನನ್ನ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗ್ತಂಗೆ ನೋಡ್ತಾರೆ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಪ್ಪ, ಇವತ್ತು ಬೆಂಗಳೂರಿಗೆ ಹೋಗಬೇಕು. ಒಂದು ವಾರದಿಂದ ನಾನು ಬ್ಲಾಗ್ ಮಾಡಿಲ್ಲ, ವೀಡಿಯೋಸು ಮಾಡಿಲ್ಲ, ಎಂತ ಫುಲ್ಲು ಏನು ಸುಮ್ಮನೆ ತಿನ್ನೋದು ಉಣ್ಣೋದು ಮಲಗದಿದೆ ಆಗೋಯ್ತು. ಒಂದು ವಾರದಿಂದ ಬ್ಲಾಗ್ ಮಾಡಿರಲಿಲ್ಲ. ಈಗ ಈ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಈಗ ಊಟನೂ ಆಯಿತು, ಊಟಗೆ ಉಪ್ಪು ಸಾಂಬಾರು, ಅನ್ನ, ಹೆಸರು ಕಾಳು ಹಾಕ್ಬಿಟ್ಟು, ಹುಳಿಕಾಯಿಲ್ಲ ಹಾಕ್ಬಿಟ್ಟು ಅನ್ನ ಸಾಂಬಾರು ಮಾಡಿದ್ರೆ ಊಟ ಆಯಿತು. ಬ್ಯಾಂಗ್ಳೂರಿಗೆ ಹೋಗ್ಬೇಕು. ಯಾರ್ಯಾರು ಹೋಗ್ತಾಯಿದ್ದೀನಿ ಅಂದರೆ ನಾನು, ಸತಿ, ನಮ್ಮಮ್ಮ, ಯಥೇಚ್ಛ ಒಬ್ಬರು ಬರ್ತಿದ್ದಾರೆ, ಗುಂಡ ಬರ್ತಿದ್ದಾನೆ, ಅವನಿಗೆ ನಾಳೆ ರಜೆ ಇದೆ, ಅದಕ್ಕೆ ನಾಳೆ ಇಲ್ಲಾಂದರೆ ನಾಡ್ದು ತಿರ್ಗಾ ರಿಟರ್ನ್ ಆಗ್ತೀವಿ. ಶನಿವಾರ ಭಾನುವಾರ ಎಲ್ಲರೂ ಊರಿಗೆ ಬಂದರೆ ನಾವು ಬೆಂಗಳೂರಿಗೆ ಹೋಗೋದೇ ಆಗೋಗುತ್ತೆ. ನಮ್ದಂತೂ ವಾರದಲ್ಲಿ 2 ದಿವಸ ಇಲ್ಲಾಂದರೆ 3 ದಿವಸ ಬ್ಯಾಂಗ್ಳೂರಿಗೆ ಹೋಗೋದೇ ಆಗೋಗುತ್ತೆ. ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಒಂದು ಐ ಲೈನರ್, ಅಲ್ಲಿ ನ್ಯೂಟ್ ಕಲರ್ ಲಿಪ್ಸ್ಟಿಕ್, ಅದು ಫುಲ್ಲು ಲೈಟಾಗಿ ಹಾಕಿದ್ದೀನಿ ಅಷ್ಟೇ. ಇನ್ನೂ ರೆಡಿ ಆಗಿಲ್ಲ. ಒಂದು ಫ್ರ್ಯಾಕ್ ಹಾಕಿದ್ದೀನಿ, ನೀವರೆಗೂ ಬರೋದು ಒಂದು ಫ್ರ್ಯಾಕ್ ಅಷ್ಟೇ. ವಿಶ್ವ ಇಲ್ಲ ಇರ್ತಾನೆ, ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತರಕಾರಿ ಎಲ್ಲ ಇಲ್ಲಿಂದಾನೆ ತೊಗೊಬಿಡ್ತೀವಿ. ಮನೆಯಲ್ಲೇ ಇರುತ್ತೆ ಸ್ಟಾಕು, ಸತಿ ಒಂದೊಂದು ಚೀಲ ತಂದುಬಿಟ್ಟಿರ್ತಾನೆ. ಇಲ್ಲಿಂದಾನೆ ಏನೇನು ಬೇಕೋ ತೊಗೊತೀವಿ. ಒಂದು ಬ್ಯಾಗ್ ತೊಗೊಂಡಿರ್ತೀವಿ, ತೊಗೊಂಡು ಮಿಕ್ಕಿರೋದನ್ನ ತಿರುಗಾ ರಿಟರ್ನ್ ತೊಗೊಬರ್ತೀವಿ. ಹಾಗೆ ಮಾಡ್ತೀವಿ, ತರಕಾರಿ ಎಲ್ಲೇನು ತೊಗೊಳಕ್ಕೋಗಲ್ಲ. ಯಾ ತೊಗೊಂಡ್ರೆ ಹೂವು ತೊಗೊಳ್ತೀವಿ, ಇಲ್ಲಾಂದರೆ ನಮ್ಮ ಗಿಡದಲ್ಲೇ ಇರುತ್ತೆ, ಇಲ್ಲ ಯಾರಾದರೂ ಕಿತ್ಕೊಬಿಡ್ತಾರೆ ನಮ್ಮ ಗಿಡದಲ್ಲಿ. ಹೂವು ಅಂತೂ ಬಿಡೋದೇ ಇಲ್ಲ ಬೆಂಗಳೂರಲ್ಲಿ, ತೋಟದಲ್ಲಿ, ಅದಕ್ಕೆ ಇಲ್ಲಾಂದರೆ ದುಡ್ಡು ಕೊಟ್ಟು ತೊಗೊತೀವಿ ಅಷ್ಟೇ. ಇನ್ನೇನು ಹಾಲೆಲ್ಲ ಮಾಮೂಲಿ ಬ್ಯಾಂಗ್ಳೂರಲ್ಲಿ ಇರೋರಿಗೆ ಹಾಲೆಲ್ಲ ತೊಗೊಂಡಿದ್ದೆ ದುಡ್ಡು ಕೊಟ್ಟು ಅಷ್ಟೇ. ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಂಗೆ ಕೂದಲು ಇಲ್ಲ, ಆ ಕಡೆ ಸ್ಟೈಟು ಅಲ್ಲ, ಆ ಕಡೆ ಕರ್ಲಿನೂ ಅಲ್ಲ, ಮಧ್ಯದಲ್ಲಿ ಮಿಕ್ಸು, ಒಂದು ಸ್ವಲ್ಪ ಸ್ಟೈಟು, ಒಂದು ಸ್ವಲ್ಪ ಕರ್ಲಿ ಥರ ಆಗೋಗಿದೆ. ನಾನೇನು ಸ್ಟ್ರೈಟ್ನಿಂಗು ಮಾಡೋಲ್ಲ, ಏನು ಮಾಡೋಲ್ಲ, ಹಾಗೆ ಬಿಟ್ಬಿಡ್ತೀನಿ ಆರಾಮಾಗಿ. ನಾನು ಕೂದಲು, ನಾನು ಆಲ್ಮೋಸ್ಟ್ ಟೈಟ್ನಿಂಗು ಯೂಸ್ ಮಾಡಲ್ಲ ಯಾವಾಗಲೂ, ವರ್ಷಕ್ಕೆ ಒಂದು 2 ಸತಿನ 3 ಸತಿನ ಯೂಸ್ ಮಾಡ್ತೀನಿ. ಅಷ್ಟು ಟೈಟ್ನಿಂಗ್ ಅಂತೂ ಧೂಳು ಎದ್ದು ಕೂತ್ಕೊಬಿಟ್ಟೈತೆ. ಸ್ಟ್ರೈಟ್ನಿಂಗು ಏರ್ ಡ್ರೈಯರ್ ಎಲ್ಲ ಯೂಸೇ ಮಾಡಲ್ಲ. ಭೀಷ್ಮ ಎಲ್ಲ ಇರ್ತಾನೆ, ಅವ್ನು ಗ್ರೇವಿ ಹಾಕ್ತಾರೆ, ಊಟ ಮಾಡ್ಕೊತಾನೆ. ಗ್ರೇವಿ ತಂದು ಇಕ್ಕಿದ್ದೀನಿ, ಭತ್ತ ಅವ್ದವೇ ತಗೊಬಂದ್ಬಿಡ್ತೀವಿ. ಒಂದು 5-6 ಪ್ಯಾಕೆಟು ಇರುತ್ತೆ, ಇನ್ನೂ 2 ಪ್ಯಾಕೆಟ್ ಇದೆ, ನಾಳೆ ಈಗ ಆಗುತ್ತೆ. ಕಂಟಿನ್ಯೂ ಮಾಡ್ತೀನಿ. ಮಲಗಿದ್ದಾನೆ, ನಾನು ಫುಲ್ ಇಲ್ಲಿ ಹಾಸಿಗೆ ಮೇಲೆ ಈ ಥರ ಬೆಡ್ಶೀಟ್ನ ಹಾಕ್ಬಿಟ್ಟಿದ್ದೀನಿ. ಹಿಂದಕ್ಕಪ್ಪ ಅಂದರೆ ಮಲ್ಕೊಂಡು ಹಾಸಿಗೆ ಮೇಲೆ ಉದ್ದಾಡ್ತಾನೆ. ಇಂದು ಕೂದಲು ಇವಾಗ ವೆದರ್ ಚೇಂಜ್ ಆಗೋಗಿದೆ, ಕೂದಲು ಉದುರೋಯ್ತಿದೆ, ಅದಕ್ಕೆ ನಿದ್ದೆ ಮಾಡ್ತವನು. ಆರಾಮಾಗಿ ನಿದ್ದೆ ಮಾಡ್ತಾನೆ, ನಾ ಆರಾಮಾಗಿ ಇಲ್ಲಿ ನಿದ್ದೆ ಮಾಡ್ತಾನೆ. ಬೆಳಗ್ಗೆ ತಿರುಗಿ ಇಲ್ಲಾಂದ್ರೆ ಮಂಚದಿಂದ ಸಾಕ ಫಿಕ್ಸು ಬೇಷ್. ಇದೆಲ್ಲ ಮನುಷ್ಯನ ಮೇಲೆ ಅವನೇ ಮಾಡಿರೋದು, ಅತಿ ಎತ್ತಿ ಎಲೆ ಮಗ್ಗಿನಲ್ಲಿ. ವಿಂಡೋ ಹಾಕ್ಬಿಟ್ಟಿದ್ದೀನಿ, ಮಳೆ ಬಂದರೆ ಸಿಗುತ್ತೆ, ಬಾಯಿ ಮನುಷ್ಯ ಇದಾಗುತ್ತೆ ಅಂತ ಅಷ್ಟೇ. ಹೋಗಿದ್ವಾ ಅಲ್ಲಿ ತಗೊಬಿಡೋಣ ಅಂತ ಬಂದಿದ ತಕ್ಷಣ ನೂಡಲ್ಸ್ ಕೊಡ್ಕೊಡೆ ತಿನ್ನಾಗಿ ತಿನ್ನೋದನ್ನ ಬಿಡೋ, ಒಂದು ಕೆಳಗಡೆ ಬಿದ್ದಿರೋದನ್ನು ಬಿಡಲ್ಲ, ತಗೊಂಡು ತಿಂತಾನೆ. ಬಾಣಲಿ ಬೋರ ಮಾಡಿಸ್ಕೊಂಡು ಇಷ್ಟಿಟೆ ಇಟ್ಟಿಟೆ ಕೂದಲು ಬೋರ. ಸತಿ ಆಚೆ ಹೋಗಿದ್ದು ಪಾನಿಪುರಿ ತಗೊಂಡಿದ್ದ. ಇವತ್ತು ಡೇ 2 ಬಂದ, ಆಮೇಲೆ ಬ್ಲಾಗ್ ಏನು ಕಂಟಿನ್ಯೂ ಮಾಡಲಿಲ್ಲ. ಮಾರ್ನಿಂಗ್ ಎದ್ದ ತಕ್ಷಣ ಏನು ಫ್ರೆಶ್ ಅಪ್ ಆಗಿ ಈಗ ಹಾಲು ಕುಡಬೇಕು. ಸ್ನಾನ ಆಯ್ತು, ಈಗ ಹಾಸ್ಪಿಟಲ್ ಹತ್ರ ಹೋಗಬೇಕು. ಮೊನ್ನೆ ಬ್ಲಡ್ ಟೆಸ್ಟ್ ಕೊಟ್ಟಿದ್ದು, ಅದನ್ನ ಕಲೆಕ್ಟ್ ಮಾಡಿಕೊಂಡು ಹಾಸ್ಪಿಟಲ್ ಹತ್ರ ಹೋಗಬೇಕು. ಈಗ ಹಾಲು ಕುಡಿಬೇಕು, ಅಲ್ಲಿ ಕಾಲು ಸಿಕ್ಕಿತ್ತಾರೆ ನಮ್ಮ ಮಮ್ಮಿಗೆ, ಅದನ್ನ ಕುಡಿಬೇಕು. ಆಮೇಲೆ ಟಿಫನ್ ತಿನ್ಕೊಂಡು ಹೋಗ್ಬೇಕು. ಆ ಮುಖದಲ್ಲಿ ನನಗೂ ಒಂದೊಂದು ಡಾರ್ಕ್ ಸರ್ ಕಳಿಸಿದೆ, ಏನಿದು ಗುಳ್ಳೆ ಆಗಿರೋದು ಎಲ್ಲ, ಇಲ್ಲೊಂದು ಇಲ್ಲೊಂದು ಇದು ಸ್ಮಾಲ್ ಸ್ಮಾಲ್ ಗುಳ್ಳೆ ಆಗಿದೆ, ಅದು ಹೋಗುತ್ತೆ. ನಾನು ತಲೆ ಕಿರಿಸ್ಕೊಂಡಲ್ಲ, ಅದಕ್ಕೆ ಏನಿಲ್ಲ. ಈಗ ಅಂದ್ಕೊಂಡ ಮೇಲೆ ಬ್ಲೌನ್ನ ಕಂಟಿನ್ಯೂ ಮಾಡ್ತೀನಿ. ಸತಿ ಹೋಗಿದ್ದಾನೆ ಅಪಾಯಿಂಟ್ಮೆಂಟ್ ತೊಗೊಬರೋಕ್ಕೆ, ಮುಂಚೆ ಹೋಗ್ಬಿಟ್ಟೆ ತೊಗೊಂಡ್ರೆ ಬೇಗ ಆಗುತ್ತೆ, ಇಲ್ಲಾಂದರೆ ನಾನು ಲೇಟಾಗಿ ಹೋದರೆ ತುಂಬ ಚೆನ್ನಾಗಿ ಬಂದಿರ್ತಾರೆ, ತುಂಬ ಲೇಟಾಗಿ ಆಗುತ್ತೆ. ಈಗ ಬ್ಲೌನ್ನ ಕಂಟಿನ್ಯೂ ಮಾಡ್ತೀನಿ. ನಾನು
ಕಾಲೆಲ್ಲ ಚೆಲ್ತಾನೆ. ಕೊಂಡಣ್ಣ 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 ಟಿಫನ್ಗೆ ಇಡ್ಲಿ ಆ್ಯಂಡ್ ಟೊಮೊಟೊ ಸಾರು ಚಟ್ನಿ. ನಂಗಂತೂ ಈ ಸಾಂಬಾರಲ್ಲಿ ಇಡ್ಲಿ ಕಾಂಬಿನೇಷನ್ ಬೆಸ್ಟ್, ಸಖತ್ತಾಗಿರುತ್ತೆ. ಯಾಕಂದರೆ ರೆಸಿಪಿನ ಶೇರ್ ಮಾಡ್ತೀನಿ. ಒಂದು ವಾರಕ್ಕೆ ಒಂದು ನಾಲ್ಕಿರುತ್ತೆ, ಒಂದು ಸಿರಪ್ ಇರೋಂಗೆ. ಬ್ಲಡ್ ಒಂದು ಸ್ವಲ್ಪ ಕಮ್ಮಿ ಇದೆ ರಿಪೋರ್ಟಲ್ಲಿ, ಇನ್ನೆಲ್ಲ ನಾರ್ಮಲ್. ಆ್ಯಂಡ್ ಇದೊಂದು ಬ್ಯಾಗ್ ಜೆಲ್ ಕೊಟ್ಟರು, ಒಂದಿಷ್ಟು ಟ್ಯಾಬ್ಲೆಟ್ ಕೊಟ್ಟರು ಅಷ್ಟೇ. ಏನು ಆಗಲೇ ಇದೆ, ಎರಡನೇ ಸತಿ ತಿಂತಿರೋದು. ಎರಡನೇ ಸತಿ ತಿಂತಾಯಿಲ್ವಾ? ನಾನು ತಿಂದಿಲ್ಲ ಗೈಸ್, ಬೆಳಗ್ಗೆ ಹಾಲು ಕುಡ್ದ, ಈ ಇಡ್ಲಿ ತಿಂದೋ, ಈಗ ಇನ್ನೊಂದು ಸತಿ ತಿಂತೋಣ, ಪಲಾವ್ ತಿಂದ. ಬಾಂಬ್ಸ್ ನೋಡ್ತಾ ಇದ್ದೀನಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಇಲ್ಲೊಳ್ಳಿದೆ. ಇದು ಸತೀಶ್ ಅವ್ರ ಮನೆಗಳು ಪ್ಲೇಸ್, ನಮ್ಮ ಮನೇಲಿ ಐತೆ ಆಲ್ಬಮ್. ಇನ್ನು ಅವಾಗ ಮೈಕ್ ಇಟ್ಕೊಂಡು ಕೂತ್ಕೋಬಿಟ್ಟೆ ನಾನೇ. ಇಲ್ಲ ಇಲ್ಲ, ಪೂಜೆ ಬೇರೆ ಮಾಡ್ತೇನೆ. ಒಂದೊಂದು ದಿವಸ ಮನೇಲಿ ಪೂಜೆ ಮಾಡಿಲ್ಲ. ಇಲ್ಲ ಮಾಡ್ತಾ ಅದೇ ಅಪ್ಪ, ಇಲ್ಲಿ ನಾನಿದ್ದೀವಿ ನೋಡ್ರಿ. ಹೆಂಗಾನೆ ಇವಾಗ ಹೆಂಗಾನೆ ನಾನೆ ಇಲ್ಲೇ ಇದ್ದೀವಿ. ಇದು ಅರ್ಲಿ ಮಾರ್ನಿಂಗ್ 5 ಗಂಟೆಗೆ ಅಬರಿಸ್ಬಿಟ್ಟಿದ್ರು, ಅದೇನು ಗಂಗೆ ಪೂಜೆ ತರಕ್ಕೆ. ಆಗ ಅವೇರ್ ಕಾಸಿ ರೂಮ್ 3 ದೇವ್ರು ಕಟ್ಸಿದ್ರು ಮನೆಗೆ. ಪಂಚಾಯಕ ನಿಂತ್ಕೋಬಿಟ್ಟೆ ನೋಡಿ ಹೆಂಗೆ. ಇಲ್ಲಿ ಇಲ್ಲೇ ನೋಡ್ತೆ ನಾನು ಫೋಟೋ ನೋಡಿ, ಅವನಿಗೆ ನಗ ಬರ್ತೈತೆ. ಫೋಟೋ ಎಲ್ಲ ಚೆನ್ನಾಗಿ ಬಂದಿತ್ತು, ನಾ ಸತಿ ಮೊಬೈಲಿಗೆ ಕಲಿಸಿ ಅಂದಿದ್ದೆ, ಕಲಿಸೇ ಇಲ್ಲ. ಇದು ನಾನು ಸಣ್ಣ ಹುಡುಗಿ ಇದ್ದಾಗ ಯೋ ಮಿಸ್ ಅಂತ ಹಂಗೆ ಹೊಡೆಯೋರ ಅಂದ್ರೆ ಸರಿಯಾಗಿ ಕೊಡೋರು. ಹಿಂಗೆ ಇಟ್ಕೊಂಡು ಗಿಂಟೆ ಬಿಡೋರು, ಹ್ಯಾಂಡ್ ರೈಟಿಂಗ್ ನೀಟಾಗಿ ಬರ್ದಿಲ್ಲ ಅಂದರೆ ತಿರ್ಗಾ ಪೇಜ್ ಹರಿದ್ಬಿಟ್ಟು ಬರ್ಸೋರು. ಇದು ನೋಡಿ ಈ ನಾಯಿ, ಇದರಲ್ಲಿ ನಾಯಿ ಮರಿ ತೊಗೊಂಡಿದ್ದೆ, ಇನ್ನೂ ನಮ್ಮ ಮನೇಲಿ ಹಂಗೆ ಐತೆ ನಾಯಿ ಮರಿ. ವಿಶ್ ಹೆಂಗೆ ನೋಡ್ರಿ, ಇವಾಗ ಕುಂಡ್ಕೊಂಡು ನಮ್ಮ ರೂಮಕ್ಕಿದ್ದೆ ತಿನ್ಕೋತಾವಾಗ. ಇವರು ಸತೀಶ್ ಅಕ್ಕನ ಮಕ್ಕಳು ಇನ್ನೊಬ್ರು, ಇದೆಲ್ಲ ಎಷ್ಟೆಷ್ಟು ದ ಬೆಳೆದವ್ರು ಗೊತ್ತಾ. ನಮ್ಮ ಮಮ್ಮಿ ಮತ್ತು ನಮ್ಮ ದನಮ್ಮ, ನಮ್ಮ ಅಜ್ಜಿ, ನಮ್ಮ ಚಿಕ್ಕಮ್ಮ, ನಮ್ಮ ತಾತ, ನಮ್ಮಪ್ಪ, ಇವ್ರು ನಮ್ಮ ಲೋಕಿಯನ್ನ, ಇಲ್ಲೇ ಪಕ್ಕ ಸತೀಶ್ರ ಅಕ್ಕ, ಇಲ್ಲಿ ಸತಿ ಹೆಂಗೆ ಮಾಡೋಣ, ಇವಾಗ ಇನ್ನೊಬ್ರು ಅಣ್ಣ, ಇನ್ನೊಬ್ರು ಇವರು, ಹೆಂಗಿದೆ ನೋಡ್ರಿ. ಶ್ವನ್ನಿ ಅಂದರೆ ಇವ್ ನಮ್ಮ ಅಜ್ಜಿ ನನಗೆ ಅಂತ ಚಕ್ಲಿ ಮಾಡ್ಕೊಬಂದಿದ್ದಾರೆ, ತಗೊಂಡು ತಗೊಂಡು ಎಲ್ಲ ತಿನ್ ಖಾಲಿ ಮಾಡಿಬಿಟ್ಟಿದ್ರು, ಹತ್ತು ಬಿಟ್ಟಿದ್ರು. ಅದಕ್ಕೆ ತಟ್ಟೆ ನೆರ್ಕೊಂಡು ಕೂತ್ಕೊಂಡು ತಿಂತಾ ಇದ್ದೀನಿ. ಶ್ವನ್ನಿ ಹೇಗೈತೆ ನಮ್ಮ ತಂಗಿ, ಇಲ್ಲಿ ಅಳ್ತಾ ಇದ್ದೀನಿ ತಿನ್ಬಿಟ್ಟಿದ್ರು ಅಂತ ಅದು ಇರ್ದಾಳು. ಇಲ್ಲಿ ತಿಂತಿರೋದು ಕ್ಯಾಪ್ಚರ್ ಮಾಡಾಳೆ. ಇದೆಲ್ಲ ಶ್ವನ್ನಿ ಹೇಗೈತೆ ಗೊತ್ತಾ, ಹೆಂಗಿದ್ರು ಪ್ರತಿಯರ್ ಬೇಕು ಮಾಡಿಸಿದ್ದು. ಒಂದು ಫೋಟೋಸು, ಒಂದು ಮೊಬೈಲ್ ತಗೊಂಡಿಲ್ಲ, ಎಲ್ಲ ಇದರಲ್ಲೇ ಐತೆ. ಹೆಂಗೋಣ ನೋಡ್ರಿ ಪಬ್ಬಿ, ಹೆಂಗೋಳೆ ಯಾಕೆ ನೋಡ್ರಿ. ಅಲ್ಲೂ ತಿನ್ನೋದು ಬಿಡಲ್ಲ, ಎಲ್ಲರೂ ತಿನ್ಬೋದ ನೀನೆ. ಬಂದಿದ್ದ ಸತೀಶ್ವರ ಮನೆಗೆ ಪ್ರವೇಶಕ್ಕೆ, ಇಲ್ಲೊಂದಿದೆ, ಇಲ್ಲ ನಮ್ಮಣ್ಣ, ನಾನು, ನಮ್ಮ ದರಮ್ಮ, ನಮ್ಮ ಮಮ್ಮಿ, ನಮ್ಮ ಅಜ್ಜಿ, ನಮ್ಮ ತಾತ, ಇವರು ಇನ್ನೊಬ್ರು ಚಿಕ್ಕಮ್ಮ ಮಿಸ್ಸಿಂಗ್ ಆಗಿದ್ರಲ್ಲ ಅವರು, ಅವರಲ್ಲಿ ನಮ್ಮಣ್ಣ, ಅಪ್ಪ, ನಮ್ಮ ಅಪ್ಪವ್ರ ಅಣ್ಣ, ಅವ್ರ ಫ್ರೆಂಡ್ ಇವರು ನಮ್ಮ ಊರವರು. ಒಂದು ಮದುವೆ ಆಗ್ಬೇಕಾದ್ರೆ ದೊಡ್ಡ ಆಲ್ಬಾಂಬು ಸತಿಯವ್ರ ಮನೇಲಿ ಐತೆ. ಇದು ಸಣ್ಣ ಪುಟ್ಟದೇ ಅದು ಆಲ್ಬಾಂಬ್, ಇದು ದೊಡ್ಡದು ಮದುವೆದೆಲ್ಲ ನಮ್ಮ ಅಮ್ಮನ ನಮ್ಮ ಅಮ್ಮ ಇಲ್ಲೇ ಇತ್ತು, ನಾವು ಅಲ್ಲಿ ತಗೊಂಡೋಗಿ ಇಟ್ಕೊಂಡಿದ್ದೀವಿ. ನಮ್ಮ ಮಮ್ಮಿ, ನಮ್ಮ ಅಪ್ಪ, ನಮ್ಮ ಅಮ್ಮ, ಇವ್ರು ನಮ್ಮ ತಾತ, ಇವ್ರು ನಮ್ಮ ಅಜ್ಜಿ, ಇಲ್ಲಿ ಅವ್ರ ಇನ್ನೊಬ್ರು ತಾತ, ಇನ್ನೊಬ್ರು ಅಜ್ಜಿ, ಇವ್ರು ನಮ್ಮ ಅಪ್ಪನ ಸೈಡ್, ಇವ್ರು ನಮ್ಮ ಅಮ್ಮ ಸೈಡ್. ದಾರೆ ಮುಟ್ತದ ನಮ್ಮ ಅಮ್ಮವರ ಅಮ್ಮ ಅಪ್ಪ, ಇಲ್ಲಿ ನಮ್ಮ ಅಪ್ಪವರ ಅಪ್ಪ ಅಮ್ಮ. ದೇವ್ರ ಪೂಜೆ ಆಗಿದೆ,
ನಮ್ಮ ಮಮ್ಮಿನೇ ಮಾಡಿದ್ರು. ಸೊ ಇದ್ದೀನಿ ಚಿಮ್ಮಿನ ಹಾಕಲ ಹೊಗೆ ತುಂಬಿಟ್ಟಿತ್ತು. ಬ್ಲೌಸ್ ಇಸ್ಕೊಬರಕ್ಕೆ ಹೋಗ್ಬೇಕು. ಬ್ಲೌಸ್ ಹೊಳಕಕ್ಕೆ ಸ್ಟಿಚ್ ಮಾಡಕ್ಕೆ ಕೊಟ್ಟಿದ್ದೋ ಆಲ್ರೆಡಿ ಒಂದು 10 ಡೇಸ್ ಆಯಿತು. ಇವತ್ತು ಕೊಡ್ತೀನಿ, ಇದೆ ಹೋಗಿ ಇಸ್ಕೊಬಿಡ್ಬೇಕು. ನಂದು ನಮ್ಮ ಮಮ್ಮಿಂದು ಸಿಂಪಲಾಗಿ ಬ್ಲೌಸ್ ಹೊಲಿಸಿದೆ. ಇಂಥ ದೋಸೆ ತಿಂತ ಇದ್ದೆ, ತಿಂದ ಆಮೇಲೆ ಹೋಗ್ಬೇಕು. ಇಂದ ಯಾವ್ದಾದ್ರು ಹುಡುಗನು ಎಲ್ಲಾದರೂ ಹೋಗ್ಲಿ ಆಟಾರ ಕಿಡ್ಕೊಬಿಡ್ತಾನೆ. ನಮ್ಮ ಬಾರಿಗೆ ಮನೆ ಹುಡುಗನು ಬಿಟ್ಟಿಲ್ಲ, ಪೇರಮ್ ತಗೊಬಂದೆ ಅವನು ಆಟಾರ ಕಿಲಿ. ಏನಾಯ್ತಾ ಖಾಲಿ ಗಾಯ ಆಗೈತೇನಾ? ಏನ್ ಮಾಡ್ಕೊಂಡ ಇವ್ರಂತ ಎಷ್ಟು ತೀತ ಅಂದ್ರೆ ನಮ್ಮ ಮನೆ ಮೇಲಿರೋರು. ಅದು ಅಜ್ಜಿ ತಾತ ಎಷ್ಟು ಹಿಡಿತ್ಬೇಕು ಎಲ್ಲ. ನಿಮ್ಮ ಅಜ್ಜಿ ತಾತ ನಿಮ್ಮ ಅಜ್ಜಿ ಕನ್ಸಲ್ಲ ನೆನ್ನೆ ಹೌದೇನು ಅಲ್ಲ ಅಂತ. ನಮ್ದು ಟಿವಿ ಯೂನಿಟ್ ಅಂತ ಫುಲ್ಲು ಕೆಲವರೆ ಆಲ್ಮೋಸ್ಟ್ ಅಲ್ಲಿ ನಮ್ದು ಮಾಸ್ಟರ್ ಟ್ಯಾಬ್ಲೆಟ್ ಅಲ್ಲಿ ಇಟ್ಕೊಂಡಿದ್ದೀನಿ. ಗುಂಡು ಗುಂಡ ಗುಂಡ ನಮ್ಮ ಗುಂಡ ಪೇಚದ ಇಲ್ಲ, ಆ ಕಡೆ ಕ್ಯಾರು ಇಲ್ಲ. ಅದು ಅಜ ಪಜ ನನ್ ಗೊತ್ತಿಲ್ಲ. ಒಟ್ಟಲ್ಲಿ ಒಟ್ಟಲ್ಲಿ ದುಡ್ಡು ದುಡ್ಡು ಬಾಯಿ ಬಿಡ್ತಾರೆ. ಒಬ್ರಿಗೆ ಒಂದು ಹಾಫ್ ಅನ್ ಅವರ್ ಚೆಕಪ್ ಮಾಡೋರು ಕೊಟ್ಟಿದ್ದ.